ನಮಸ್ಕಾರ ರೀ. ಮಂಜಿನ ಜಪಮಣಿ ಮಾಲೆಯ ಹಿಡಿದು ವನಗಳ ವಿಕಸಿತ ಸುಮಗಳ ಮುಡಿದು ಹೂಗಳ ಕೆಂಪಿನ ಕುಂಕುಮವಿಟ್ಟು ತಳಿರಿನ ಸೊಬಗಿನ ಸೀರೆಯ ನುಟ್ಟು ಬಂದಿದ್ದ ಇವತ್ತ ಸೂರ್ಯ ಸೇಮ್ ಪೈರಿನ ರಮಣೀಯತೆಯನ್ನು ತೊಟ್ಟು. ಹಿಂಗೆ ಇವತ್ತಿನ ಬೆಳಗು ಆರಂಭ ಆಯ್ತು ನೋಡ್ರಿ. ಇವತ್ತು ಮುಂಜಾನೆ ನಾಷ್ಟಾಕ್ಕೆ ಹೆಸರು ಕಾಳಿನ ದೋಸೆ ಮಾಡ್ಲಿಕ್ಕೆ ತಯಾರು ಮಾಡ್ಕೊಳಿಕತ್ತಿದ್ದೆ. ಹಿಂದಿನ ದಿನ ರಾತ್ರಿಯೇ ಹೆಸರು ಕಾಳು ಒಂದು ಸ್ವಲ್ಪ ಅಕ್ಕಿ ನೆನಾಕಿದ್ದೆ. ಮುಂಜಾನೆ ಎದ್ದ ಕೂಡಲೇ ನೆನೆದಿದ್ದ ಹೆಸರು ಕಾಳಾಗ ಒಂದಿಷ್ಟು ಉಪ್ಪು, 2 ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಜೀರಿಗೆ, ಮೆಣಸಿನ್ಕಾಯಿ ಖಾರ ಇದ್ರೆ ಒಂದು ಹಾಕೋರಿ, ನೀವು ಖಾರ ಇಷ್ಟಪಡ್ತಿದ್ರೆ 2 ಹಾಕೋಬೋದು. ಅದಕ್ಕೆ ಒಂದಿಷ್ಟು ಶುಂಠಿ, ಇವುಗಳನ್ನೆಲ್ಲ ಸೇರಿಸ್ಕೊಂಡು ಚೆಂದಂಗೆ ರುಬ್ಕೊಂಬಿಟ್ರೆ ಹಿಟ್ಟು ತಯಾರಾಗ್ತದೆ ರೀ. ಇದೇನು ನೆನಿಲಿಕ್ಕೆ ಒಂದು ಫರ್ಮೆಂಟ್ ಮಾಡಬೇಕು ಅಂತೇನಿಲ್ಲ, ಹಾಗೆ ಹಿಟ್ಟು ರುಬ್ಕೊಂಡು ಒಂದು 10 ನಿಮಿಷ ನೆನೆಸಿ ದೋಸೆ ಹಾಕ್ಕೊಂಡು ಬಿಡ್ಬೋದು. ನಿಮಗೆಲ್ಲ ಗೊತ್ತೇ ಅದ, ನಿಮಗೆ ಅಡ್ಗೆ ಕಲಿಸುವಷ್ಟು ಶಾಣಾಕಿ ದೊಡ್ಡಾಕಿ ನಾ ಅಂತರೂ ಅಲ್ಲ. ಆದರೆ ನನ್ನ ದಿನಚರಿಯನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಬೇಕು ಅನ್ನೋದಷ್ಟೇ ನನ್ನ ಉದ್ದೇಶ. ಈಗ ತಯಾರಾಗಿದ್ದ ಹಿಟ್ಟನ್ನು ಒಂದು ಪಾತ್ರೆನಾಗ ತಕ್ಕೊಂಡು ಮಿಕ್ಸಿ ಜಾರನ್ನು ಖಾಲಿ ಮಾಡಿಕೊಂಡು ಒಂದು 10ರಿಂದ 15 ನಿಮಿಷ ಹಿಟ್ಟು ನೆನಿಲಿ ಅಂತ ಮುಚ್ಚಿಟ್ಟೆ ನೋಡ್ರಿ. ಈ ಕಡೆ ದೋಸೆ ಕೂಡ ಚಟ್ನಿನೂ ತಯಾರು ಮಾಡ್ಕೋಬೇಕಲ್ರಿ. ಒಂದು 5 ನಿಮಿಷನಾಗ ಎಲ್ಲ ತರಕಾರಿ ಹೊಳ್ಕೊಂಡು ಒಂದು ಬಾಣಲೆದಾಗ ಒಗ್ಗರಣೆ ಹಾಕ್ಕೊಳಿಕತ್ತೀನಿ ರೀ. ಕೆಂಪು ಮೆಣಸಿನ್ಕಾಯಿ, ಇವು ಬ್ಯಾಡಗಿ ಮೆಣಸಿನ್ಕಾಯಿ ಅದಾವ್ರಿ. ಬ್ಯಾಡಗಿ ಮೆಣಸಿನ್ಕಾಯಿ 1 ಇಲ್ಲ 2 ಹಸಿ ಮೆಣಸಿನ್ಕಾಯಿ, ಅದಕ್ಕೆ ಉಳ್ಳಾಗಡ್ಡಿ, ಟೊಮ್ಯಾಟೊ ಎಲ್ಲ ಒಗ್ಗರಣೆ ಹಾಕ್ಕೊಂಡು ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಂಡು ಮ್ಯಾಲೆ ಒಂಚೂರು ಶುಂಠಿ ಹಾಕ್ಕೊಂಡ್ರೆ ಅಲ್ಲಂ ಚಟ್ನಿ ಅಂದ್ರೆ ಶುಂಠಿ ಚಟ್ನಿ ತಯಾರಾಗ್ತದೆ. ಇದು ಮೂಲತಃ ಆಂಧ್ರದ ರೆಸಿಪಿ ಆಗಿದ್ದು ನಾವು ಕನ್ನಡಿಗರು ಮಾಡಿಕೊಂಡು ತಿನ್ಲಿಕ್ಕತ್ತೀವಿ ಇತ್ತೀಚೆಗೆ. ಇದಕ್ಕೆ ಅವರು ಪೆಸರಟ್ಟು ಅಲ್ಲಂ ಪುಡಿ ಅಂತ ಕರೀತಾರೆ. ನಾವು ಹೆಸರು ಕಾಳಿನ ದೋಸೆ ಶುಂಠಿ ಚಟ್ನಿ ಅಂತ ಕರೆಯೋದು. ಚಟ್ನಿ ರುಬ್ಕೋಬೇಕು ಅಂತಂದರೆ ಈ ಒಗ್ಗರಣೆ ತಣ್ಣಗಾಗಬೇಕು. ಅದು ತಣ್ಣಗಾಗೋ ತನಕ ಹಿಂದಿನ ದಿನ ರಾತ್ರಿ ನೆನೆ ಹಾಕಿದಂಥ ಡ್ರೈ ಫ್ರೂಟ್ಸ್ಗಳನ್ನು ತೆಗ್ದೆ ನೋಡ್ರಿ. ನನಗೆ 4, ನಮ್ಮ ಯಜಮಾನ್ರಿಗೆ 4, ನನ್ನ ಮಗಳಿಗೆ 4 ಬಾದಾಮ್ ಬೀಜ, 1-2 ಅಕ್ರೋಟ, ಒಂದಿಷ್ಟು ಒಣ ದ್ರಾಕ್ಷಿ. ನಾವು ಅವಕ್ಕೆ ಮಣುಕ ಅಂತ ಕರಿತೀವ್ರಿ. ಈ ಮಣುಕ ಮುಂಜಾನೆ ಅದು ತಿನ್ನೋದ್ರಿಂದ ಸಡನ್ನಾಗಿ ಎನರ್ಜೆಟಿಕ್ ಅಂತ ಫೀಲ್ ಆಗ್ತದೆ. ಒಂದೊಂದು ದಿನ ಪಂಚಾಮೃತ ಮಾಡ್ಕೊಂಡು ಕುಡಿತೀನಿ, ಒಂದೊಂದು ದಿವಸ ಈ ಮಣುಕ್ ತಿಂತೀನಿ. ಹಿಂಗೆ ಯೂಶ್ವಲಿ ನೆನಾಕೋದು ನೆನಪು ಹಾರಿರ್ತೀನಿ. ಆಮೇಲೆ ಈಗ ಥಂಡಿ ಭಾಳ ಇರೋದ್ರಿಂದ ಬಾಗ್ಲ ತಡ ಮಾಡೇ ತೆಗಿತೀವ್ರಿ. ಸೂರ್ಯ ಒಂದು ಸ್ವಲ್ಪ ತನ್ನ ಬೆಳಕನ್ನು ಪ್ರಕಾಶಮಾನವಾಗಿ ಬೀರ್ತಿರಬೇಕು, ಆವಾಗ ಮಾತ್ರ ಬಾಗ್ಲ ತೆಗಿಲಿಕ್ಕೆ ಧೈರ್ಯ ಬರ್ತದೆ. ಆವಾಗ ಹೊರಗೆ ಬರ್ತೀನಿ. ಅಲ್ಲಿ ತನಕ ಮನೆಯೊಳಗಿನ ಸಣ್ಣ ಪುಟ್ಟ ಕೆಲಸಗಳನ್ನೇ ಮಾಡ್ಕೊತಿರ್ತೀನಿ ರೀ. ನಮ್ಮ ಯಜಮಾನರು ಜಾಗಿಂಗ್ ಎಲ್ಲ ಬಿಟ್ಟು ಮನ್ಯಾಗ ಯೋಗ ಮಾಡ್ಲಿಕ್ಕೆ ಆರಂಭ ಮಾಡ್ಯಾರ ಥಂಡಿಗಂಜಿ. ನನ್ನ ಮಗಳು ಹೇಳೋದ್ರಾಗ ಎಲ್ಲ ಸಣ್ಣ ಪುಟ್ಟ ಕೆಲಸ ಮುಗಿಸ್ಕೊಂಡ್ಬಿಡ್ಬೇಕು ಅಂತ ಅಂದ್ಕೊಂಡಿರ್ತೀನಿ ರೀ. ಆದರೂ ಒಂದೊಂದು ದಿವ್ಸ ಮುಗಿಯೋದಿಲ್ಲ. ಸಾಣದೊಂದು ರಂಗೋಲಿ ಹಾಕಿ ಒಳಗೆ ಬರೋದ್ರಾಗ ನನ್ನ ಮಗಳು ಎದ್ದ ಬಿಟ್ಟಳ್ರಿ. ಇನ್ನು ಅವ್ರ ಅಪ್ಪಂದು ಯೋಗ ಸೆಷನ್ ಕಂಪ್ಲೀಟ್ ಆಗಿದ್ದಿಲ್ಲ, ಅದಕ್ಕೆ ಅವ್ರಿಗೆ ಯಾಕೆ ಅರ್ಧಕ್ಕೆ ಬಿಡಿಸೋದು ಅಂಥೇಳಿ ನಾನು ಆಕಿನ ತೊಗೊಂಡೆ ನೋಡ್ರಿ. ಒಂದು 5 ನಿಮಿಷ ಆಕಿನ ಜೊತೆ ಕಾಲ ಕಳೋದು, ಆಕಿಗೆ ನೀರು ಕುಡಿಸೋದು, ಮುಂಚಾನೆ ಆಕಿಂದು ಕಾಳಜಿ ಆರೈಕೆ ಮಾಡೋದು. ಇದು ನಮ್ಮ ಜವಾಬ್ದಾರಿ ಅನ್ನೋದಕ್ಕಿಂತ, ನಮ್ಮ ಕರ್ತವ್ಯ ಅನ್ನೋದಕ್ಕಿಂತ ಅದು ನಮ್ಮ ಪ್ರೀತಿ. ನಮ್ಮ ಕಂದಮ್ಮಗಳಿಗಾಗಿ ನಾವು ಮಾಡಲೇಬೇಕಾದಂಥ ಪ್ರೀತಿಯಿಂದ ಮಾಡುವ, ಇಷ್ಟಪಟ್ಟು ಮಾಡುವ ಕೆಲಸ ಆಗಬೇಕು. ಅಷ್ಟರಾಗ ನಮ್ಮ ಯಜಮಾನ್ರು ಚಹಾ ಬೇಡಿದ್ರು, ಅವರಿಗೂ ಚಹಾ ಕೆಟ್ಟೆ. ಯಾಕೋ ಸ್ವಲ್ಪ ನೆಗಡಿ ಅಂದರು, ಅದಕ್ಕೊಂದು ಸ್ವಲ್ಪ ಶುಂಠಿ ಹಾಕಿದೆ. ಅವ್ರದ್ದು ಯೋಗ ಸೆಷನ್ ಕಂಪ್ಲೀಟ್ ಆಯಿತು. ಬಂದು ಮಗಳನ್ನು ತಗೊಂಡು ಆಕೆಯ ಬೇಡಿಕೆಗಳನ್ನು ಅವರು ಈಡೇರಿಸ್ಲಿಕ್ಕತ್ರು. ಅಷ್ಟರಾಗ ನಾ ಹಾಕಿಟ್ಟಿದ್ದು ಒಗ್ಗರಣೆನೂ ತಣ್ಣಗಾಗಿತ್ತು. ಈ ಕಡೆ ಚಟ್ನಿನೂ ಮಾಡ್ಕೊಂಬಿಟ್ಟೆ. ಬಹುತೇಕ ಎಲ್ಲ ತಾಯಂದಿರ ಬೆಳಗಿನ ದಿನಚರಿ ಹೀಗೆ ಅವಸರದಿಂದನೇ ಕೂಡಿರ್ತದೆ ರೀ. ಅದನ್ನು ನಾವು ಹೆಕ್ಟಿಕ್ ಅಂದ್ಕೊಂಡು ಎಷ್ಟು
ಬಿಟ್ಟು ತ್ರಾಸ ಮಾಡ್ಕೊಂಡ್ವಿ ಅಂತಂದ್ರೆ ಮತ್ತಷ್ಟು ತ್ರಾಸ ಆಗ್ತದೆ. ಅದನ್ನ ನಾವು ಯಪ್ಪ ಸೃಷ್ಟಿಕರ್ತ ನಮಗೆ ಎಷ್ಟು ಶಕ್ತಿ ಕೊಟ್ಟಾನಲ್ಲ, ಇಷ್ಟೇ ಸಮಯದಾಗ ನಾವು ಎಷ್ಟೆಲ್ಲ ಕೆಲಸ ಮಾಡ್ತೀವಲ್ಲ ಅಂತ ಅಂದ್ಕೊಂಡ್ಬಿಟ್ವಿ ಅಂತಂದ್ರೆ ನಮ್ಮ ಬಗ್ಗೆ ನಮಗೆ ಹೆಮ್ಮೆ ಅಂತ ಅನ್ನಿಸ್ತದೆ. ಆಮೇಲೆ ನಮ್ಮ ಸಲುವಾಗಿ ಚಂತಾನ ದುಡಿಯುವಂಥ ಗಂಡನಿಗಾಗಿ, ನಮಗೆ ಸಾಕಷ್ಟು ಪ್ರೀತಿಯನ್ನು ಕೊಡುವ ಆರೋಗ್ಯವಂತ ಮಕ್ಕಳಿಗಾಗಿ ನಾವು ಏನೇನೆಲ್ಲ ಮಾಡ್ಲಿಕ್ಕೆ ಸಾಧ್ಯನೋ ಎಲ್ಲನೂ ಖುಷಿಯಿಂದ ಇಷ್ಟಪಟ್ಟು ಪ್ರೀತಿಯಿಂದ ಮಾಡಿದಾಗ ಮಾಡಿಸ್ಕೊಂಡವರಿಗೂ ಒಂದು ನಿರಾಳತೆ ಇರ್ತದೆ. ಅದಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಕಾಮಾಗಿ, ಶಾಂತವಾಗಿ, ರಿಲ್ಯಾಕ್ಸ್ ಆಗಿ, ಸಮಯದ ಕಡೆ ಭಾಳ ಗಮನ ಕೊಡಲಾರ್ದಂಗೆ ನಿರಾಳವಾಗಿ ನೆಮ್ಮದಿಯಿಂದ ಪ್ರತಿ ಕೆಲಸ ಮಾಡಿದಾಗ, ಎಸ್ಪೆಷಲಿ ಅಡುಗೆ ಮಾಡಿದಾಗ ಅದು ಅಡುಗೆ ಪ್ರಸಾದ ಆಗ್ತದೆ ಅನ್ನೋದು ನನ್ನ ನಂಬಿಕೆ. ಪ್ರೋಟೀನ್ ಪ್ಯಾಕ್ಡ್, ಪ್ರೋಟೀನ್ ರಿಚ್ ಹೆಸರು ಕಾಳಿನ ದೋಸೆ ನಾಷ್ಟಕ್ಕೆ ವಾರದಾಗ 15 ದಿನದಾಗ ಒಂದು ಸಲ ನೀವು ಇನ್ಕ್ಲೂಡ್ ಮಾಡ್ಕೋಬೋದು. ತಿನ್ನಲಿಕ್ಕೂ ಟೇಸ್ಟಿಯಾಗಿರ್ತದೆ, ಆರೋಗ್ಯಕ್ಕೂ ಹೆಲ್ದಿ ಆಗಿರ್ತದೆ. ನಾಷ್ಟ ಮಾಡಿ ಅವ್ವ ಮಗಳು ಅಡುಗೆ ಮಾಡಕ್ಕೆ ನಿಂತ್ವಿ ನೋಡ್ರಿ. ಈ ಕಡೆ ನಾ ಅಡುಗೆ ಮಾಡಿದ್ರೆ ಆ ಕಡೆ ನನ್ನ ಮಗಳು ಅವ್ರ ಅಪ್ಪನಿಗಾಗಿ ಅಡುಗೆ ಮಾಡ್ತಾಳೆ ದಿನಾಲು. ಯಾಕೋ ನೆಗಡೈತಿ ಅಂಥೇಳಿ ಮೆಣಸು ಹಾಕಿ ಸಾಂಬಾರು ಮಾಡ್ಲಿಕ್ಕತ್ತಿದ್ದೆ ರೀ. ಅದ್ರ ರೆಸಿಪಿ ನಿಮ್ಮೊಟ್ಟಿಗೆ ಯಾಕೆ ಹಂಚ್ಕೋಬಾರ್ದು ಅಂತ ಅನ್ನಿಸ್ತು. ಅಗದಿ ಸರಳದ್ರಿ. ಒಂದು ಸಣ್ಣ ಫ್ರೈಯಿಂಗ್ ಪ್ಯಾನ್ಯಾಗ ಒಂದು 10ರಿಂದ 15 ಮೆಣಸು ಕಾಳುಗಳನ್ನು, ಒಂದಿಷ್ಟು ಚಕ್ಕಿ, 2 ಏಲಕ್ಕಿ, 2 ಲವಂಗ ಹಾಕಿ ಡ್ರೈ ರೋಸ್ಟ್ ಮಾಡ್ಕೊಳ್ಳೋದ್ರಿ. ಇದಕ್ಕೇನು ಎಣ್ಣೆ ತುಪ್ಪ ಏನೂ ಹಾಕೋದಿಲ್ಲ. ಹಂಗೆ ಹುರ್ಕೊಂಡು ಘಮ್ ಅಂತ ವಾಸನೆ ಬಂದಮೇಲೆ ಅದಕ್ಕೆ 1 ಸ್ಪೂನಷ್ಟು ಜೀರಿಗೆ, ನಮ್ಮ ಭಕ್ತಿ ಎಷ್ಟದ ಅಷ್ಟು ಜೀರಿಗೆ ಹಾಕ್ಕೊಂಡು, ಜೀರಿಗೆ ಜಲ್ದಿ ಹುರಿದು ಬಿಡ್ತಾವಲ್ರಿ, ಅವನ್ನ ಹುರ್ಕೊಂಡು ಕೆಂಪಾಗಿಂದ ಹೊಂಬಣ್ಣ ಬಂದಿಂದ ಅವುಗಳನ್ನು ಒಂದು ಕುಟಾಣಿ ಒಳಗೆ ತಕ್ಕೊಂಡು ನನ್ನ ಮಗಳಿಗೆ ಕೊಟ್ಟೆ ರೀ. ಆಕೆ ಕುಟ್ಟಿ ಕೊಡ್ತಾಳೆ. ನಿಮ್ಮ ಮನ್ಯಾಗೂ ಇಂಥ ಸಣ್ಣ ಪುಟ್ಟ ಹೆಲ್ಪರ್ಸ್ ಇದ್ರಂದ್ರೆ ಅವರಿಂದ ಹೆಲ್ಪ್ ತೊಗೊಳೋದು ಮಾತ್ರ ಮರಿಬೇಡ್ರಿ. ಈ ಕಡೆ ನಮಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಅದ್ರಾಗ ಒಂದು ಸ್ವಲ್ಪ ಹುಣಸೆ ಹಣ್ಣಿನ ರಸ, ಹುಣಸೆ ಹಣ್ಣಿನ ಪಲ್ಪ್ ಸೇರಿಸ್ಕೊಂಡು ಅದಕ್ಕೆ ಒಂದಿಷ್ಟು ಉಪ್ಪು, ಆಮೇಲೆ ಒಂಚೂರು ಬೆಲ್ಲ. ಇದು ಹುಳಿ, ಉಪ್ಪು, ಖಾರ, ಸ್ವೀಟ ಎಲ್ಲನೂ ಒಳಗೊಂಡಂಥ ಸಾಂಬಾರು, ಮಸಾಲೆ ಇಟ್ಟ ಸಾಂಬಾರು ಆಗಿರ್ತದೆ ರೀ. ಒಂಥರ ಕಷಾಯ ಥರ ಫೀಲ್ ಆಗ್ತದೆ. ಆಮೇಲೆ ಫ್ರೈಯಿಂಗ್ ಪ್ಯಾನ್ನಾಗ 1 ಚಮಚ ತುಪ್ಪ ಹಾಕ್ಕೊಂಡು, ಎಣ್ಣೆಗೂ ಹಾಕ್ಕೋಬೋದು, ನಾ ಇರಲಿ ಅಂತ ತುಪ್ಪ ಹಾಕ್ಕೊಂಡೆ. ಅದಕ್ಕೆ ಒಂದು 5ರಿಂದ 6 ಎಸಳು ಬೆಳ್ಳುಳ್ಳಿ ಯಥೇಚ್ಛವಾಗಿಯೇ ಹಾಕಿರಿ. ಹಿಂಗೆ 1 ಕೆಂಪು ಮೆಣಸಿನ್ಕಾಯಿ ಹಾಕಿ ಹುರ್ಕೊಂಡು, ಆಮೇಲೆ ನನ್ನ ಮಗಳು ಕುಟ್ಟಿ ಕೊಟ್ಲು ನೋಡ್ರಿ ಮಸಾಲೆ, ಕಾಳು ಮೆಣಸಿನ ಪುಡಿ ಅದನ್ನು ಸೇರಿಸ್ಕೊಂಡು 1 ನಿಮಿಷ ಅಷ್ಟೇ ಹುರ್ಕೊಂಡು, ಈ ಕುದಿಯೋ ನೀರಿನಾಗ ಮಸಾಲೆ ಎಲ್ಲ ಸೇರಿಸ್ಕೊಂಡ್ಬಿಟ್ರೆ ಮುಗೀತು ನೋಡ್ರಿ. ಅದು ಬಳತಾನ ಚೆಂದಂಗೆ ಕುದ್ದು ಅದ್ರ ಘಮ ಮನೆಯೆಲ್ಲ ಹರಡಿಸಿ ಮೆಣಸಿನ ಸಾಂಬಾರು ತಯಾರು ಮಾಡಿಕೊಂಡು ಅನ್ನದಾಗ 1 ಸೌಟ್ ಹಾಕ್ಕೊಂಡು ತಿಂದ್ರೆ ಎಂಥ ನೆಗಡಿನೂ ಕಿತ್ಕೊಂಡು ಹೋಗ್ಬಿಡ್ತದ್ರಿ. ಮ್ಯಾಲೆ ಕೊತ್ತಂಬರಿ ಉದುರಿಸ್ಕೊಂಡು ಸಾಂಬಾರು ಕುದಿಲಿಕ್ಕೆ ಇಟ್ಟೆ. ಈ ಕಡೆ ಉಳ್ದಿದ್ದ ಅಡುಗೆ ಎಲ್ಲ ತಯಾರು ಮಾಡ್ಕೊಳಿಕತ್ತಿದ್ದೆ ರೀ. 8ನೇ ತಿಂಗಳು ಆರಂಭ ಆಯಿತು. ಇನ್ನೊಂದು 10 ದಿನ ಆದ್ರೆ ಮುಗ್ದೇ ಬಿಡ್ತದೆ. ಈಗ ಆಯಾಸ ಜಾಸ್ತಿನೇ ಆಗ್ಲಿಕ್ಕತ್ತದ. ಬಳೋತನ ನಿಂತು ಅಡುಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಹೀಗಾಗಿ ನಮ್ಮ ಯಜಮಾನ್ರು ಬರೋದ್ರಾಗ ಪಟಾಪಟ್ ಎಲ್ಲ ಕೆಲಸನೂ ನನ್ನ ಮಗಳಿಗೆ ಕರ್ಕೊಂಡು ಮಾಡಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅವ್ರು ಬಂದಿಂದ ಊಟ ಮಾಡ್ತೀನಿ ರೀ. ಬದುಕು ಅದೆಷ್ಟು ಬದಲಾಗ್ತದಲ್ರಿ. ಆ ಪೆನ್ ನನ್ನ ಫೇವ್ರೇಟ್, ಈ ನೋಟ್ಬುಕ್ ನನ್ನ ಫೇವ್ರೇಟ್ ಅಂತಿದ್ದವರು, ಆ ಹಂಚು ಚಲೋ ಅದ, ಈ ಕುಕ್ಕರ್ ಚಲೋ ಅದ, ಆ ಬಾಂಡೆ ಚಲೋ ಅದ ಅಂತೀವಿ. ಆ ಲೆಸನ್ ನನಗಿಷ್ಟ, ಈ ಲೆಸನ್ ನನಗಿಷ್ಟ ಅಂತಿದ್ದವರು, ಆ ಪಲ್ಯ ಮಾಡೋಕ್ಕೆ ನನಗಿಷ್ಟ, ಈ ಸಾಂಬಾರು ಮಾಡೋಕ್ಕೆ ನನಗಿಷ್ಟ ಅಂತ ಬದುಕು ಬದಲಾಗ್ತದೆ. ಆದರೆ ನನ್ನ ಪಾಠ, ಓದು, ಪೆನ್ನು, ಪುಸ್ತಕಗಳೊಟ್ಟಿಗೆ ಈ ಬದುಕು ನಡಿಲಿಕ್ಕತ್ತದಲ್ಲ, ಅದಕ್ಕೆ ನಾನು ಇಂಥ ಅದ್ಭುತ ಬದುಕನ್ನು ಕೊಟ್ಟ ಸೃಷ್ಟಿಕರ್ತನಿಗೆ ಸದಾ ಋಣಿ. ನಿಮ್ಮ ಆಶೀರ್ವಾದ, ಪ್ರೀತಿ, ಹಾರೈಕೆ ನಮ್ಮ ಮೇಲೆ ಯಾವತ್ತೂ ಇರಲಿ. ಮತ್ತೆ ಸಿಗ್ತೀನಿ ರೀ. ಅಲ್ಲಿ ತನಕ ನಮಸ್ಕಾರ.
ಹಂಗೆ ವಾರದಾಗ ಒಂದು ದಿನ ಒಂದು ಅದ್ಭುತವಾದ ಪುಸ್ತಕವನ್ನು ನಿಮಗೆ ಪರಿಚಯ ಮಾಡ್ತೀನಿ. ಆ ವಿಡಿಯೋವನ್ನು ನೋಡೋದು ಮರಿಬೇಡ್ರಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ನಿಮಗೆ ಅನಂತ ಧನ್ಯವಾದಗಳು.